हेलो गैस वेलकम बैक टू अनी टेक् मीडिया यूट्यूब चानल सो गैस इवतनी वीडियोदेगोस्कर वो वेबसाइट तकबंदी वेबसाइट अरे अंत वेबसाइटल नहीं करेक्टी अकौंट क्रियेट मे करेक्टी हत अकौंट क्रियेट मेरे नहीं खंडित मुन्ूरी नाकनूर रूपाय दुड़ती रीति अकौंट क्रियेट मूल यहाँ वेबसाइटू ऐन प्रॉब्लम्स बो चांस यहाँ यहाँ रीति बैपास यहाँ रीति विड्रॉल मूल प्रतियोगे वीडियोली डीटेल तेजकोड़ी वीडियोन स्टार्टोदी मोदी चानल नहीं सब्सक्रेबाला वीडियो कल का सब्सक्राइब बटन प्रेस सब्सक्राइब मी अद रीति पकल बरत नोटिफिकेशन बेल अदान कूड़ा आल सेलेक्ट मी या फ्रेंड्स नम चानल ऑनलाइन अर्निंग रिलेटेड क्रिप्टो करेंसी रिलेटेड वीडियो डेली बेसिस सो गैस बनी हो वेबसाइट कड़े वेबसाइट लिंक ऐसे डिस्क्रिप्शन को वे डिस्क्रिप्शन अवेलेबल इला नम टेलीग्राम चैनल बरदान मरीबेड़ खंडित वागू नम टेलीग्राम चैनल लिंक अवेलेबल वेल गैस बनी वेबसाइट कड़े इवती वेबसाइट अदान यूज निम्न ब्रउसर बे ब्रउसर हेसू वया ब्रउसर अब गैस खंडित वागू वया ब्रउसर नहीं प्ले स्टोर ईजी डौनलोडनाबो अदर ते इन अप्लिकेशन बे एक्सटी अंतर लिंक नमें डिस्क्रिप्शन को फस्ट आफ् आल अप्लिकेशन एक्सटी डौनलोड अद्वर अकौंट क्रियेट मी इन वालेट इंपारटेंट आगे सो अदर इधर अकौंट क्रियेट मी तुम्हें सिंपल नहीं इमेल ई डी मुखातर क्रियेट मे या फोन नंबर मुखातर अकौंट क्रियेट आप्शन अदर नहीं इमेल ई डी यूज अकौंट क्रियेट मी वे अकौंट क्रियेट आगता है वी पी एन यूज मेनमी आम अकौंट क्रियेट मी खंडित अकौंट क्रियेट आगते वेल गैस बनी इवत वेबसाइट कड़े नोड़ ना यहाँ अर्निंगनबू एर्निंगनबू ओके नानीवत यहाँ वेबसाइट बैंक मतदाता आ वेबसाइटी कणमुंदे ओपन आगे एंड गैस फस्ट आफ् आल इतना रजिस्टर बटन रजिस्टर मेले क्ली अदर तक ना मर्तबिटे गैस इलिए इन अप्लिकेशन आवश्यकता बीड़े नान तुम वीडियो हेल्ती गूगल अथेंटिकेटर हाउस गैस गूगल अथेंटिकेटर आवश्यकता निम्न बीड़े अदान कूड़ा नहीं प्ले स्टोर ईजी डौनलोडनबू फस्ट आफ् आल अकौंट क्रियेट आगे अकौंट वेबसाइट के बंद लॉगिन पेज के बंद रजिस्टर आप्शन अद्वर मेले क्ली क्लीरते बिजनेस अकौंट कस्टमर अकौंट बिजनेस अकौंट से नेक्स्ट मेले क्ली तुम कैटगरी बरते हैं सेलेक्ट नेक्स्ट मेले क्ली नेक्स्ट मेले क्ली अदर ते गई वीडियो स्किपी या मिड मिडल के बोनस टिप्स कोई अदर हेल्ती इलिंदा रजिस्ट्रेशन फॉर्म बरत इमेल ईडी हाँ अदर ते इमेल ईडी कोड बरत कोड हाकि पासवर्ड हाकि क्रियेट अकौंट मेले क्ली सो गैस ना कंप्लीट मीनि मुझे तेजकोड़ी ओके इमेल वेरिफिकेशन को पासवर्ड हाक दी क्रियेट अकौंट मेले क्ली योचने पासवर्ड का यार बे यूज मोदी बट और यूज मेनू प्रयोजन इलेगेस कहूँ क्रियेट अकौंट मेले क्ली बट इन कहूँ बंद इवेद मेले क्ली मत रिडैरेक्ट आते इलेगेस कहते हैं मेलगे रिडैरेक्ट आते हैं इन मत पासवर्ड शो आगे इटिदी अरे यारू कूज मेनू प्रयोजन इला या अर्निंग आगत इंस्टेंट आगे विड्रॉल मीनू तोर्ती अदर ते निवन हेल्ती यार बीडोन पूर्ति नोड़े मात्र गोतागत ऐन ये गए यहाँ अनलिमिटेड ट्रिकन ऐन गोतर नहीं यूज मोबाइल गोतिर नान स्टेप्स फॉलोमी सिंपल सो गैस इवेन बर्ती गैस कान निर्ते प्रोफाइल पेज बरती निम हर वो फोन नंबर अपडेट मे कहते गैस हेती फस्टन वो फोन नंबर नहीं मिनिमम 5 10 अकौंट क्रियेट मोबाइल दिन यह आफर एस्ट दिन नड़ीते ननू गलू गल अदर हेती फोन नंबर मिनिमम 5 अकौंट नहीं क्रियेट मोबाइल निम्बर एर फोन अरे 10 अकौंट ईजी क्रियेट मोबाइल सर कंट्री कोड सेलेक्ट मेले क्ली के बंद प्लस 9-1 कंट्री कोड सिलगे का प्लस 9-1 कंट्री कोड ऐन सेलेक्टी कड़गिनमी फोन नंबर फोन नंबर टाइप मे से ओ टी पी मेले क्ली कैप्चा बरते आ कैप्चन कंप्लीट मेनमी वेट मी निम्हे फोन ओ टी पी बरते ओ टी पी बंद ओ टी पी फिल बॉक्स बरत फिल एंड एड्रेस अंत एड्रेस निम्ब एड्रेस बरील सिंपल बेंगलूरू मुंबई दिल्ली महाराष्ट्र अंत बरी अपडेट प्रोफाइल मेले क्ली बरी एलू बरिया एंड अपडेट प्रोफाइल मेले क्ली मुझे तेजकोड़ी ओके फोन नंबर वेरिफिकेशन आगे मुझे रीत बेस के वैसी कहते के वैसी योचने फोटो हाकु पासपोर्ट पासपोर्ट इला पैन कार्ड आधार कार्ड हाकु अदाकु आर ऐनू इला गूगल यारदा फोटोन डौनलोडी बट नेपिटली फेस ऐन अब क्लियर कानसोता अंत फोटोन डौनलोडी अदे फोटो वंदे फोटोन ऐन मनुष्य फोटो डौनलोड अदे फोटोन एर कड़े अपलोडी अपलोड ना अपडेट प्रोफाइल मेले क्ली अदर ते इन मत हेती
ನಿಮಗೆ ಅನ್ಲಿಮಿಟೆಡ್ ಇಮೇಲ್ಸ್ ಅಲ್ಲಿಂದ ತರಬೇಕು ಏನೇನು ಮಾಡಬೇಕು ಪ್ರತಿಯೊಂದು ನಿಮಗೆ ಎಲ್ಲಾದರೂ ಒಂದ ಕಡೆ ತಿಳಿಸ್ತೀನಿ ಅದಕ್ಕಿಂತ ಮೊದಲು ಈ ವಿಡಿಯೋದಲ್ಲಿ ಇದೆ ಇವಾಗಲೇ ಹೇಳ್ತಾ ಇದೀನಿ ಮಾತ್ನ ಏನಂದ್ರೆ ಈ ವೆಬ್ಸೈಟ್ ನಲ್ಲಿ ನೀವು ದಯವಿಟ್ಟು ಬೆಳಗಿನ ಹೊತ್ತಿಗೆ ಕೆಲಸ ಮಾಡಕ ಹೋಗಬೇಡಿ 7 8 9 ಈ ತರ ಟೈಮ್ ಗೆ ಕೆಲಸ ಮಾಡಕ ಹೋಗಬೇಡಿ ಏನಿದ್ರು ನೈಟ್ 11 ಗಂಟೆ ನಂತರನೇ ಟ್ರೈ ಮಾಡಿ ಯಾಕಂದ್ರೆ ಬೆಳಗಿನ ಟೈಮ್ ನಲ್ಲಿ ಈ ವೆಬ್ಸೈಟ್ ಸರ್ವರ್ ಇರುತ್ತೆ ಫುಲ್ ಬಿಜಿ ಇರುತ್ತೆ ಸೋ ನೀವು ಅಕೌಂಟ್ ಕ್ರಿಯೇಟ್ ಮಾಡಿದ್ರು ನಿಮ್ಮ ಅಕೌಂಟ್ ಕ್ರಿಯೇಟ್ ಆದ್ರೂ ಕೂಡ ನಿಮಗೆ ಇಲ್ಲಿಂದ ಏನು ಸಿಗೋದಿಲ್ಲ ಅದಕ್ಕೋಸ್ಕರ ಹೇಳ್ತಾ ಇದೀನಿ ಬೆಳಗಿನ ನಾನು ಏನು ಮಾಡ್ತೀನಿ ಇಲ್ಲಿಂದ ನಮ್ಮ ಮೋದಿಯವರ ಫೋಟೋನ ಯೂಸ್ ಮಾಡ್ತೀನಿ ನನಗೆ ಅದನ್ನ ವಿಡಿಯೋ ತೋರಿಸಬಹುದಾಗಿತ್ತು ಬಟ್ ಏನಾಗುತ್ತೆ ನಾನು ಫೋನ್ ನಲ್ಲಿ ಏನಾಗುತ್ತೆ ಫೋಟೋ ಸೆಲೆಕ್ಟ್ ಮಾಡಕ ಹೋದ್ರೆ ಪದೇ ಪದೇ ರಿಫ್ರೆಶ್ ಆಗುತ್ತೆ ಸೋ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ಇಲ್ಲಿಂದ ಫೋಟೋನ ಸೆಲೆಕ್ಟ್ ಮಾಡ್ಕಂತೀನಿ ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ಓಕೆ ಗೈಸ್ ಇಲ್ಲಿಂದ ಕಾನ್ಸರ್ಟ್ ಒಂದು ಫೋಟೋನ ಸೆಲೆಕ್ಟ್ ಮಾಡಿದೀನಿ ನಮ್ಮ ಮೋದಿ ಅವರ ಫೋಟೋನ ಸೆಲೆಕ್ಟ್ ಮಾಡಿದೀನಿ ವೆಲ್ ನೀವು ಯಾರ್ದು ಬೇಕಾದ್ರೂ ಯೂಸ್ ಮಾಡಬಹುದು ಮೋದಿ ಅವ್ರದ್ದು ಯೂಸ್ ಮಾಡಿ ಯಡಿಯೂರಪ್ಪಂದು ಯೂಸ್ ಮಾಡಿ ಸಿದ್ದರಾಮಯ್ಯಂದು ಯೂಸ್ ಮಾಡಿ ಇಲ್ಲ ಶಾರುಖ್ ಖಾನ್ ಸಲ್ಮಾನ್ ಖಾನ್ ಅಮೀರ್ ಖಾನ್ ಯಾರ್ದು ಬೇಕಾದ್ರೂ ಯೂಸ್ ಮಾಡಿ ಯಾರು ಕೇಳಲ್ಲ ಯಾವುದೇ ರೀತಿಯಂತ ವೆರಿಫಿಕೇಶನ್ ಆಗಲ್ಲ ಸೊ ಯಾವುದೇ ರೀತಿಯಿಂದ ಟೆನ್ಷನ್ ಇಲ್ಲದೆ ನೀವಿಲ್ಲಿಂದ ಏನು ಮಾಡಬಹುದು ಈ ರೀತಿಯಾಗಿ ಕೆ ವೈ ಸಿನ ಕಂಪ್ಲೀಟ್ ಮಾಡಬಹುದು ಮೇಲ್ಗಡೆ ಕಾಣಿಸ್ಬಿಟ್ಟು ನಮ್ಮ ಕೆ ವೈ ಸಿಲಿಂದ ಕಂಪ್ಲೀಟ್ ಕೂಡ ಆಗಿದೆ ನೋ ಪ್ರಾಬ್ಲಮ್ ಯಾವುದೇ ರೀತಿಯಿಂದ ಎರರ್ ಗಿರರ್ ಏನೂ ಬರಲಾದೆ ಬೆಳಗಿನ ಹೊತ್ತು ಟ್ರೈ ಮಾಡ್ತೀರಿ ಅಂದರೆ ನಿಮಗೆ ಖಂಡಿತವಾಗ್ಲೂ ಎರರ್ ಬರುತ್ತೆ ಏನಾದರೂ ಒಂದು ಎರರ್ ಬಂದೇ ಬರುತ್ತೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಆ್ಯಂಡ್ ಇಲ್ಲಿಂದ ಕೇಳ್ತದೆ ಇವಾಗ ಲಿಂಕ್ ಬ್ಯಾಂಕ್ ಅಕೌಂಟ್ ಬಟ್ ಗೈಸ್ ಇಂದ ನಿಮಗೆ ಬ್ಯಾಂಕ್ ಅಕೌಂಟ್ ಅವಶ್ಯಕತೆ ಇಲ್ಲ ಇಲ್ಲಿ ಕೆಳಗಿಂದ ಕಾಣಿಸ್ಬೋದು ನಿಮಗೆ ಸ್ಕಿಪ್ ಅನ್ನೋ ಒಂದು ಬಟನ್ ಇದೆ ಸ್ಕಿಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಷ್ಟೇ ಮಾಡಿ ಸ್ಕಿಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನಿಮಗೆ ಈ ಒಂದು ಕೆಲಸ ಮುಗಿತು ನಿಮ್ಮ ಪ್ರೊಫೈಲ್ನ ಪೂರ್ತಿಯಾಗಿ ಸೆಟಪ್ ಮಾಡೋದು ಇನ್ ಪ್ರೊಫೈಲ್ನ ಸೆಟಪ್ ಮಾಡೋದ್ರಲ್ಲಿ ಒಂದೇ ಒಂದು ಕೆಲಸ ಉಳಿದಿದೆ ಅದೇನು ಅಂತ ತಿಳಿಸ್ತೀನಿ ಅದಕ್ಕಿಂತ ಮೊದಲು ಗೈಸ್ ಏನು ಮಾಡಿ ಇಲ್ಲದ ತ್ರೀ ಲೈನ್ ಏನು ಕಾಣಿಸ್ತದೆ ಮೇಲ್ಗಡೆ ಈ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ್ರೆ ಮೂರನೇ ಆಪ್ಷನ್ ನಿಮಗೆ ಕಾಣಿಸ್ಬೋದು ವ್ಯಾಲೆಟ್ ಅನ್ನೋ ಆಪ್ಷನ್ ಇದೆ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ನಿಮ್ಮ ವ್ಯಾಲೆಟ್ನಲ್ಲಿ ಏನು ಬಂದಿದೆ ಏನು ಬಂದಿಲ್ಲ ಅನ್ನೋದನ್ನ ಸೋ ಗೈಸ್ ನಾವು ಇದಕ್ಕೆ ಚೆಕ್ ಮಾಡೋಣ ಇವಾಗ ವ್ಯಾಲೆಟ್ನಲ್ಲಿ ನಮಗೆ ಏನಾದರೂ ರಿಸೀವ್ ಆಗಿದೆಯಾ ಇಲ್ವಾ ಅನ್ನೋದು ಒಂದು ವೇಳೆ ಏನಾದರೂ ರಿಸೀವ್ ಆಗಿಲ್ಲ ಅಂದರೆ ಅಕೌಂಟ್ ವೇಸ್ಟ್ ಆಗುತ್ತೆ ಬೇರೆ ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ ಬಟ್ ಅದೇನಾದರೂ ರಿಸೀವ್ ಆಗಿತ್ತು ಅಂದರೆ ಓಕೆ ನಿಮಗೆ ಇಲ್ಲಿಂದ ಏನಾಗುತ್ತೆ ಇಲ್ಲಿಂದ ಖಂಡಿತವಾಗ್ಲೂ ಅದನ್ನು ನೀವು ಪ್ರಾಬ್ಲಮ್ ಮಾಡ್ಕೊಬೋದು ಏನು ಮಾಡೋಣ ಪೇಜ್ನ ಒಂದ್ಸಲ ರಿಫ್ರೆಶ್ ಮಾಡ್ಕೊಂಡು ನೋಡೋಣ ನಮಗೆ ಏನು ಹೇಳುತ್ತೆ ಇದು ನಮಗೆ ರಿಸೀವ್ ಆಗಿದೆ ಅಲ್ವ ಅನ್ನೋದು ಕೆಲವೊಂದ್ಸಲ ಏನಾಗುತ್ತೆ ಇದು ಅಪ್ಡೇಟ್ ಆಗೋಕೆ ಟೈಮ್ ಹಿಡಿಯುತ್ತೆ ಅದಕ್ಕೋಸ್ಕರ ಏನು ಸ್ವಲ್ಪ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ ಸೊ ಕೆಲವೊಂದ್ಸಲ ಏನಾಗುತ್ತೆ ಬೇಗ ಬೇಗ ಇದು ಅಪ್ಡೇಟ್ ಆಗುತ್ತೆ ಸೊ ಗೈಸ್ ಏನು ಮಾಡೋಣ ಇವಾಗ ಸ್ವಲ್ಪ ವೆಯ್ಟ್ ಮಾಡೋಣ ನಾನು ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ತೀನಿ ಮುಂದಕ್ಕೆ ನೋಡೋಣ ಏನಾಗುತ್ತೆ ಅನ್ನೋದು ಓಕೆ ಇಲ್ಲಿಂದ ಕಾಣಿಸಿರ್ಬೋದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದಂತರ ನಮಗೆ ಏನಾಗಿದೆ ಅಂತ 5 ಟ್ಯಾಬ್ ಟೋಕನ್ ರಿಸೀವ್ ಆಗಿದೆ ಇದ್ರ ಬೆಲೆ ಆಗುತ್ತೆ $0.53 ಅಂದ್ರೆ ಒಂದು ಅಕೌಂಟ್ಗೆ ನಿಮಗೆ $0.53 ಏನಂತ ರಿಸೀವ್ ಆಗುತ್ತೆ ಇಲ್ಲಿ ಗೈಸ್ ಕಾಣಿಸಿರ್ಬೋದು ನಿಮಗೆ ರಿಸೀವ್ ಆಗಿರೋಂಥದ್ದು ಆ್ಯಂಡ್ ನೀವು 10 ಅಕೌಂಟ್ನ ಕ್ರಿಯೇಟ್ ಮಾಡಿದ್ರೆ ಯೋಚನೆ ಮಾಡ್ಬೋದು $5 ವರೆಗೂ ಈಸಿಯಾಗಿ ನಿಮ್ಮಿಂದ ಅರ್ನಿಂಗ್ನ ಮಾಡ್ಬೋದು ಏನೋ ಪ್ರಾಬ್ಲಮ್ ಇಲ್ಲ ಇವಾಗ ತಿಳ್ಕೊಂಡು ಯಾವತ್ತಿಗೆ ವಿಡ್ರಾಲ್ ಮಾಡ್ಬೇಕು ಅನ್ನೋದು ವಿಡ್ರಾಲ್ ಮಾಡೋದಕ್ಕೆ ಇಲ್ಲಿ ಗೈಸ್ ಕಾಣಿಸಿರ್ಬೋದು ಈ ಒಂದು ಆರೋ ಮಾರ್ಕ್ ಏನು ಕಾಣಿಸ್ತದೆ ಈ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಯಾಕಂದ್ರೆ ವಿಡ್ರಾಲ್ ಮಾಡೋ ಮೊದಲು ಒಂದು ಕೆಲಸ ಮಾಡೋದು ಉಳಿದಿದೆ ಅದೇನಂದ್ರೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಗೈಸ್ ಕಾಣಿಸಿರ್ಬೋದು ನಿಮಗೆ ಒಂದು ಸೆಕ್ಯೂರಿಟಿ ಅನ್ನೋ ಆಪ್ಷನ್ ಸಿಗುತ್ತೆ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್ ಇಲ್ಲಿ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡಂತ ನಿಮಗೆ ನಾನು ಅವಾಗಲೇ ಹೇಳಿದೆ ಗೂಗಲ್ ಅಥೆಂಟಿಕೇಟರ್ ಅಪ್ಲಿಕೇಶನ್ ಬೇಕಾಗುತ್ತೆ ಅನ್ನೋದು ಐ ಹೋಪ್ ನಿಮ್ಮ ಫೋನಲ್ಲಿ ಗೂಗಲ್ ಅಥೆಂಟಿಕೇಟರ್ ಇರ್ಬೋದು ಇಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ನಿಮಗೆ ಕಾಣಿಸ್ಬೋದು ನಮ್ಮ ಫೋನ್ ವೆರಿಫಿಕೇಶನ್ ಆಗಿದೆ ಬಟ್ ಇಲ್ಲಿಂದ ಗೂಗಲ್ ಅಥೆಂಟಿಕೇಶನ್ ವೆರಿಫಿಕೇಶನ್ ನಮ್ದು ಆಗಿಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮ್ಮ ಪೇಜ್ ಏನಾಗುತ್ತೆ ರಿಫ್ರೆಶ್ ಆಗುತ್ತೆ ಆ್ಯಂಡ್ ದೆನ್ ನೀವೇನು ಬೇಕು ಅದನ್ನ ತಿಳಿಸ್ಕೊಡ್ತೀನಿ ಒಂದು ವೇಳೆ ಮಾತ್ರ 2 ಫೋನ್ ಇತ್ತು ಅಂದ್ರೆ ಎಕ್ಸ್ಟ್ರಾ ಫೋನ್ ಏನಿದೆ ಅದರಲ್ಲಿ ಗೂಗಲ್ ಅಥೆಂಟಿಕೇಟರ್ನ ಡೌನ್ಲೋಡ್ ಮಾಡಿ ಯಾಕಂದ್ರೆ ನಿಮಗೆ ಕ್ಯೂ ಆರ್ ಕೋಡ್ ಕೂಡ ಸಿಗುತ್ತೆ ನೀವು ಈಸಿಯಾಗಿ ಏನು ಮಾಡೋದು ಇಲ್ಲಾಂದ್ರೆ ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಅಂತ ಏನಿಲ್ಲ ಅದನ್ನ ಸ್ಕ್ಯಾನ್ ಮಾಡಿ ಏನು ಮಾಡೋದು ನೀವು ಕೋಡ್ನ ಪಡಿಬಹುದು ಒಂದು ವೇಳೆ ಮಾತ್ರ ಎಕ್ಸ್ಟ್ರಾ ಫೋನ್ ಇಲ್ಲ ಅಂದ್ರೆ ಏನು ಮಾಡಿ ಸಿಂಪಲ್ ಆಗಿ ಮೂರನೇ ಆಪ್ಷನ್ ಏನಿದೆ ಬ್ಯಾಕಪ್ ಕೀ ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ಕೀ ಸಿಗುತ್ತೆ ಬಟ್ ಇದನ್ನ ನೀವು ಇಲ್ಲಿಂದ ಕಾಪಿ ಮಾಡೋಕ್ಕಾಗಲ್ಲ ಇಲ್ಲಿ ಗೈಸ್ ಕಾಣಿಸ್ಬೋದು ಇದನ್ನ ಸೆಲೆಕ್ಟ್ ಮಾಡೋಕ್ಕೋದ್ರೆ ಇದು ಸೆಲೆಕ್ಟ್ ಆಗಲ್ಲ ಸೊ ನಿಮ್ಗೆ ಇದನ್ನ ಕಾಪಿ ಮಾಡೋಕ್ಕಾಗಲ್ಲ ಇಂಥ ಟೈಮ್ನಲ್ಲಿ ನೀವು ಏನ್ಬಿಡ್ದು ಸ್ಪ್ಲಿಟ್ ಸ್ಕ್ರೀನ್ನ ಯೂಸ್ ಮಾಡ್ಬೋದು ಇಲ್ಲಾಂದ್ರೆ ನಿಮ್ಮ ಫೋನ್ ನೀವೇಲಾದರೂ ಇದನ್ನ ಬರೆದಿಟ್ಕೊಂಡು ಅದನ್ನು ನೋಡಿ ಟೈಪ್ ಮಾಡ್ಬೋದು ಇಲ್ಲಾಂದ್ರೆ ನೀವೇನ್ಬಿಡ್ದು ನಿಮ್ಮ ಫೋನ್ನಲ್ಲಿ ಈ ರೀತಿಯಾಗಿರೋಂಥ ಒಂದು ಫ್ಲೋಟಿಂಗ್ ವಿಂಡೋ ಆಪ್ಷನ್ ಇತ್ತು ಅಂದರೆ ನಮ್ಮ ಫೋನ್ನಲ್ಲಿ ಇದೆ ನೋಡಿ ಈ ರೀತಿಯಾಗಿರೋಂಥ ಫ್ಲೋಟಿಂಗ್ ವಿಂಡೋ ಆಪ್ಷನ್ ಇತ್ತು ಅಂದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೊಬೋದು ನಾನು ಫ್ಲೋಟಿಂಗ್ ವಿಂಡೋದಲ್ಲಿ ಹಾಕೊಂಡಿದ್ದೀನಿ ನೀವು ನೋಡ್ಬೋದು ಅದೇ ರೀತಿಯಾಗಿ ನಿಮಗೆ ಇವಾಗ ಬ್ಯಾಕ್ ಸೈಡ್ ಏನಿದೆ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇರ್ಬೋದು ಬಿಕಾಸ್ ಗೂಗಲ್ ಅಥೆಂಟಿಕೇಶನ್ ಅಪ್ಲಿಕೇಶನ್ ಏನಿದೆ ಇದು ಸ್ಕ್ರೀನ್ ರೆಕಾರ್ಡ್ನ ಸಪೋರ್ಟ್ ಮಾಡಲ್ಲ ಈ ರೀತಿಯಾಗಿ ನೀವು ಮಾಡ್ತೀರ ಕೀನ ಎಂಟ್ರಿ ಮಾಡ್ತೀರ ಅಂದರೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಎಂಟರ್ ಸೆಟಪ್ ಕೀ ಅನ್ನೋ ಆಪ್ಷನ್ ಇರುತ್ತೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಆ್ಯಂಡ್ ದೆನ್ ಇದನ್ನು ಈ ರೀತಿಯಾಗಿ ಬಿಗ್ ಮಾಡ್ಕೊಳ್ಳಿ ಅಂದರೆ ದೊಡ್ಡದಾಗಿ ಮಾಡ್ಕೊಳ್ಳಿ ಆ್ಯಂಡ್ ದೆನ್ ನಿಮ್ಮೊಂದು ಕೋಡಿಂದ ಅದನ್ನು ನೋಡ್ಕೊಂಡು ಏನು ಮಾಡಿ ಟೈಪ್ ಮಾಡ್ಕೊಳ್ಳಿ ಇದನ್ನು ಫಟಾಫಟ್ ಟೈಪ್ ಮಾಡ್ತೀನಿ ಮುಂದಕ್ಕೆ ಏನು ಬೇಕು ಅದನ್ನು ತಿಳಿಸ್ಕೊಡ್ತೀನಿ ಓಕೆ ಸರ್ ನೀವು ಇಲ್ಲಿಂದ ಏನು ಮಾಡಿದಂತೆ ಆ್ಯಡ್ ಮಾಡಿದಂತ ನಿಮಗೆ ಒಂದು ಗೂಗಲಿಂದ ಏನಾಗುತ್ತೆ ಒಂದು ಅಪ್ಲಿಕೇಶನ್ ಇದೆ ಗೂಗಲ್ ಅಥೆಂಟಿಕೇಟರ್ ಅದನ್ನ ನಿಮ್ಗೆ ಒಂದು ಕೋಡ್ ಸಿಗುತ್ತೆ ಅದನ್ನೇನು ಮಾಡಿ ಕಾಪಿ ಮಾಡ್ಕೊಳ್ಳಿ ಕಾಪಿ ಮಾಡಿ ಅಂದ್ರೆ ಗೈಸ್ ಕಾಣ್ತಿರ್ಬೋದು ಎನೇಬಲ್ ಗೂಗಲ್ ಅಥೆಂಟಿಕೇಟರ್ನ
XDC ಟೋಕನ್ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋ ಕೊಟ್ಟಿದ್ದೆ 26 ನಿಮಿಷದ ವಿಡಿಯೋ ಇತ್ತು ಅದನ್ನ ಕೂಡ ಮರಿಬೇಡಿ ಅದರಲ್ಲೂ ಕೂಡ ನೈಟ್ ಹೊತ್ತಿನಲ್ಲಿ ಅಕೌಂಟ್ ನಾ ಮಾಡಬಹುದು ಒಂದೇ ಬ್ರೌಸರ್ ನಲ್ಲಿ ಎರಡು ವೆಬ್ಸೈಟ್ ನ ಓಪನ್ ಮಾಡ್ಕೊಳ್ಳಿ ಎರಡರಲ್ಲೂ ಅಕೌಂಟ್ ನಾ ಕ್ರಿಯೇಟ್ ಮಾಡಿ ಬಟ್ ಅದರ ಪ್ರೋಸೆಸ್ ಬೇರೆ ಇದೆ ಇದನ್ನ ಈಸಿಯಾಗಿ ಮಾಡಬಹುದು ಅದರಲ್ಲಿ ಸ್ವಲ್ಪ ಕಷ್ಟ ಇದೆ ಯಾಕಂದ್ರೆ ಅದರಲ್ಲಿ ನಿಮಗೆ ಜಿಮೇಲ್ ಐಡಿಗಳೇ ಬೇಕಾಗುತ್ತೆ ಗೆಸ್ ಇಲ್ಲ ಕಾಣಿಸ್ತು ನಿಮ್ಮ ಅಕೌಂಟ್ ಇವಾಗ ನಾ ಸಕ್ಸಸ್ಫುಲ್ ಆಗಿ ವೆರಿಫಿಕೇಶನ್ ಕಂಪ್ಲೀಟ್ ಆಯ್ತು ಅಂಡ್ ದೆನ್ ಇಲ್ಲಿ ಬನ್ನಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇವಾಗ ಯಾವ ರೀತಿ ವಿಡ್ರಾಲ್ ಮಾಡಬೇಕು ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಓಕೆ ಗೆಸ್ ಇಲ್ಲ ಕಾಣಿಸ್ತು ನಾನು ಏನು ಮಾಡಿದ್ರೆ ಫ್ಲೋಟಿಂಗ್ ವಿಂಡೋದಲ್ಲಿ ಬಿಟ್ಟಿದ್ದೀನಿ ಯಾಕಂದ್ರೆ ನನ್ನ ಫೋನ್ ನಲ್ಲಿ ನಾನು ಅದನ್ನ ಬ್ಯಾಕ್ ತೆಗೆದ್ರೆ ಅದು ರಿಫ್ರೆಶ್ ಆಗುತ್ತೆ ಇವಾಗ XT ನೀವು ಅಪ್ಲಿಕೇಶನ್ ಆಲ್ರೆಡಿ ಇನ್ಸ್ಟಾಲ್ ಮಾಡಿ ಅಕೌಂಟ್ ನ ಕ್ರಿಯೇಟ್ ಮಾಡಿದೀರ ಅನ್ಕೊಂತೀನಿ ಅಕೌಂಟ್ ನ ಕ್ರಿಯೇಟ್ ಮಾಡಿದೀರ ಅಂದ್ರೆ ಅಕೌಂಟ್ ನ ಕ್ರಿಯೇಟ್ ಮಾಡಿದ್ರೆ ಗೆಸ್ ಕಾಣಿಸಿರ್ಬೋದು ಕೆಳಗಿಂತ ಫೈನಾನ್ಸ್ ಅನ್ನೋ ಒಂದು ಆಪ್ಷನ್ ಇರುತ್ತೆ ಫೈನಾನ್ಸ್ ಮೇಲೆ ಕ್ಲಿಕ್ ಮಾಡಿ ಫೈನಾನ್ಸ್ ಮೇಲೆ ಕ್ಲಿಕ್ ಮಾಡಿ ಅಂದ್ರೆ ಏನಾಗುತ್ತೆ ನಿಮಗೆ ಇದು ಸ್ವಲ್ಪ ಲೋಡಿಂಗ್ ಆಗುತ್ತೆ ಇಲ್ಲ ಆಲ್ರೆಡಿ ಅರ್ನಿಂಗ್ ಮಾಡಿರೋಂತ ಪ್ರೂಫ್ ನ ನೀವು ನೋಡಬಹುದು ಇದರಿಂದ $4.21 ನ ಆಲ್ರೆಡಿ ಅರ್ನಿಂಗ್ ಮಾಡಿದೀನಿ ಇವಾಗ ಈ ಗೆಸ್ ಮಾಡಬೇಕಾದ್ರೆ ಇಲ್ಲಿ ಕಾಣಿಸಿರ್ಬೋದು ನಿಮಗೆ ಸರ್ಚ್ ಅನ್ನೋ ಆಪ್ಷನ್ ಇದೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಅಂದ್ರೆ ಇದರಿಂದ ಟೈಪ್ ಮಾಡಿ TAB ಇಲ್ಲಿ ಗೆಸ್ ಕಾಣಿಸಿರ್ಬೋದು ಟ್ಯಾಬ್ ಅಂತ ಟೈಪ್ ಮಾಡಿ ಇದರಿಂದ ಬರುತ್ತೆ ಇಲ್ಲಿ ಗೆಸ್ ಕಾಣಿಸಿರ್ಬೋದು ಟ್ಯಾಬ್ ಅನ್ನೋದು ಬರುತ್ತೆ ನಂತರ ನೋಡಬಹುದು 44 ಟೋಕನ್ ಆಲ್ರೆಡಿ ಇದೆ ಅದರಿಂದ ಈ $4.21 ಆಗುತ್ತೆ ಇದರ ಮೇಲೆ ಕ್ಲಿಕ್ ಮಾಡಿ ಇದರ ಮೇಲೆ ಕ್ಲಿಕ್ ಮಾಡಿ ಏನಾಗುತ್ತೆ ಇಲ್ಲಿ ಗೆಸ್ ಕಾಣಿಸಿರ್ಬೋದು ನಿಮಗೆ ಡೆಪಾಸಿಟ್ ಅನ್ನೋ ಆಪ್ಷನ್ ಇದೆ ಡೆಪಾಸಿಟ್ ಮೇಲೆ ಕ್ಲಿಕ್ ಮಾಡಿ ಡೆಪಾಸಿಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿಂದ ನಿಮಗೆ ಅಡ್ರೆಸ್ ಸಿಗುತ್ತೆ ಈ ಅಡ್ರೆಸ್ ನಿಮಗೆ ಇಲ್ಲಿ ಏನು ಮಾಡಿ ಕಾಪಿ ಮಾಡ್ಕೊಳ್ಳಿ ಕಾಪಿ ಮಾಡಿದ ನಂತರ ಇಲ್ಲಿ ಒಂದು ಟ್ಯಾಬ್ ಇದರದ್ದು ವ್ಯಾಲೆಟ್ ಏನಿದೆ ಇದ್ರ ಬನ್ನಿ ಇಲ್ಲಿಂದ ವಿಡ್ರಾಲ್ ಮೇಲೆ ಕ್ಲಿಕ್ ಮಾಡಿ ವಿಡ್ರಾಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಸರಿಂದ ನಿಮಗೆ ವಿಡ್ರಾಲ್ ಮಾಡಿ ತೋರಿಸ್ತೀನಿ ಅದಕ್ಕಿಂತ ಮೊದಲು ಏನು ಮಾಡೋಣ ಅಡ್ರೆಸ್ ನ ಏನು ಮಾಡೋಣ ಪೇಸ್ಟ್ ಮಾಡೋಣ ವೈಟ್ ಅಡ್ರೆಸ್ ನ ಪೇಸ್ಟ್ ಮಾಡಿ ಅಡ್ರೆಸ್ ನ ಪೇಸ್ಟ್ ಮಾಡಿ ಅಂದ್ರೆ ನಿಮಗೆ ಒಂದು ಆಪ್ಷನ್ ಇಲ್ಲಿಂದ ಗೈಸ್ ಕಾಣಿಸಬಹುದು ಗೂಗಲ್ ವೆರಿಫಿಕೇಶನ್ ಕೋಡ್ ಇವಾಗ ನಿಮಗೆ ಬೇಕಾಗುತ್ತೆ ಗೂಗಲ್ ವೆರಿಫಿಕೇಶನ್ ಕೋಡ್ ಎಲ್ಲಿಂದ ಸಿಗುತ್ತೆ ಗೂಗಲ್ ಅಥೆಂಟಿಕೇಟರ್ ಅಪ್ಲಿಕೇಶನ್ ಇಂದ ಹೌದು ಗೈಸ್ ಗೂಗಲ್ ಅಥೆಂಟಿಕೇಟರ್ ಅಪ್ಲಿಕೇಶನ್ ನಾನು ಆಲ್ರೆಡಿ ಹೇಳಿದ್ದೀನಿ ಈ ರೀತಿಯಾಗಿ ಎನೇಬಲ್ ಮಾಡಬೇಕು ಅನ್ನೋದು ಬಿಕಾಸ್ ಗೈಸ್ ಇಲ್ಲಿಂದ ನಿಮಗೆ ಇದ್ರ ಅವಶ್ಯಕತೆ ಬೀಳುತ್ತೆ ವಿಡ್ರಾಲ್ ಮಾಡೋದಕ್ಕೆ ಏನ್ ಮಾಡ್ತೀನಿ ಇವಾಗ ಫುಲ್ ಸ್ಕ್ರೀನ್ ಮಾಡ್ಕೊಂತೀನಿ ಅಂಡ್ ಇಲ್ಲಿ ನಾನು ಗೂಗಲ್ ಅಥೆಂಟಿಕೇಟರ್ ಕೋಡ್ ಇಂದ ಅದನ್ನ ಪೇಸ್ಟ್ ಮಾಡ್ತೀನಿ ಪೇಸ್ಟ್ ಮಾಡಿದ್ರೆ ಇವಾಗ ನಿಮಗೆ 5 ಕಾಯಿನ್ ಸಿಕ್ಕಿದೆ ಬಟ್ ಗೈಸ್ ಇಂದ ವಿಡ್ರಾಲ್ 5 ಕಾಯಿನ್ ಆಗಲ್ಲ ಅದಕ್ಕೆ 4.99 ಟೈಪ್ ಮಾಡಿ ವಿಡ್ರಾಲ್ ಮೇಲೆ ಕ್ಲಿಕ್ ಮಾಡಿ ಇವಾಗ ಇಲ್ಲಿಂದ ವೇಟ್ ಮಾಡಿ ಇಲ್ಲಿಂದ ಇದು ತಿರುಗ್ತಾ ಇದೆ ವೇಟ್ ಮಾಡಿ ನೋಡೋಣ ಏನ್ ಹೇಳುತ್ತೆ ಅನ್ನೋದು ಏನಾದ್ರೂ ಕೂಡ ನಿಮ್ ಕಣ್ಮುಂದೇನೆ ಇರುತ್ತೆ ವಿಡ್ರಾಲ್ ಆದ್ರೂ ಫೇಲ್ ಆದ್ರೂ ಏನೇ ಆದ್ರೂ ಕೂಡ ನಿಮ್ ಕಣ್ಮುಂದೇನೆ ಇದೆ ಅದ್ರ ಜೊತೆ ಆಲ್ರೆಡಿ ನಮ್ಮ ಹತ್ರ ಟೋಕನ್ ಎಷ್ಟು ಅದನ್ನ ಕೂಡ ತಿಳಿಸ್ಕೊಟ್ಟಿದೀನಿ ಅಂಡ್ ಇಂದ ಪೇಮೆಂಟ್ ಅಲ್ಲಿ ರಿಸೀವ್ ಆಗಿದ್ ಕೂಡಲೇ ನಿಮಗೆ ಅದರಿಂದ ಹೆಚ್ಚು ಕಮ್ಮಿ ಆಗಿರೋದು ಗೊತ್ತಾಗುತ್ತೆ ಕೂಡ ವೆಲಿಗೇಷನ್ ಮಾಡೋಣ ವೇಟ್ ಮಾಡೋಣ ವಿಡ್ರಾ ಆಗ್ತಾ ಇದೆ ಇಲ್ಲಿಂದ ಸ್ವಲ್ಪ ಟೈಮ್ ಹಿಡಿಬಹುದು ವಿಡ್ರಾಲ್ ಕಂಪ್ಲೀಟ್ ಆಗೋದಕ್ಕೆ ಬಿಡಗೈಸ್ ಇದ್ರ ಪೇಮೆಂಟ್ ಇಲ್ಲಿ ಕಾಣಿಸಬಹುದು ವಿಡ್ರಾಲ್ ಸಕ್ಸಸ್ಫುಲ್ ಆಯಿತು ಅಂಡ್ ಇಲ್ಲಿ ಗೈಸ್ ಕಾಣಿಸಬಹುದು ನಮ್ಮ ಹತ್ರ ಬ್ಯಾಲೆನ್ಸ್ ಇಷ್ಟೇ ಉಳಿದಿದೆ ಅಂಡ್ ಇಲ್ಲಿ ಕೆಳಗಿಂದ ಕಾಣಿಸಬಹುದು ಗೈಸ್ 4.99 ಟ್ಯಾಪ್ ಟೋಕನ್ ಏನಾಯ್ತು ಇಲ್ಲಿಂದ ಮೈನಸ್ ಆಯಿತು ಅಂದ್ರೆ ಇನ್ಸ್ಟೆಂಟ್ ಆಗಿ ಅಕೌಂಟ್ ನ ಕ್ರಿಯೇಟ್ ಮಾಡಿ ಆಳು ಮೂಲ KYC ನ ಮಾಡಿ ಯಾರದಾದ್ರೂ ಫೋಟೋನ ಹಾಕಿ ಅಂಡ್ ಇನ್ಸ್ಟೆಂಟ್ ಆಗಿ ವಿಡ್ರಾಲ್ ನ ಮಾಡ್ಕೊಳ್ಳಿ ಬನ್ನಿ ಹೋಗೋಣ XT ಕಡೆಗೆ ಅಂಡ್ ನೋಡೋಣ ನಮಗೆ ಪೇಮೆಂಟ್ ರಿಸೀವ್ ಆಗಿದೆಯಾ ಇಲ್ವ ಅನ್ನೋದು. ಹಾ, XT ಗೆ ಪೇಮೆಂಟ್ ರಿಸೀವ್ ಆಗೋದು ಒಂದು 5 ನಿಮಿಷ ಹಿಡಿಬಹುದು, ಅದ್ ಬಿಟ್ರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿಂದ ಇನ್ಸ್ಟೆಂಟ್ ಆಗಿ ಪೇಮೆಂಟ್ ಕೂಡ ಅವರು ತೆಲುಗೇಸ್ ಕಾಣಿಸಬಹುದು 44 ಇತ್ತು 49 ಆಯ್ತು 4.33 ಆಯ್ತು. ಸೊ ಗೈಸ್ ಇಲ್ಲಿಂದ 4.33 ಅಂತ ತೋರಿಸ್ತಾ ಇದೆ. ಬಿಡ್ಗೈಸ್ ನಾವೇನು ಮಾಡೋಣ ಒಂದ್ಸಲ ಬ್ಯಾಕ್ ಹೋಗೋಣ ಆ್ಯಂಡ್ ನೋಡೋಣ ನಮ್ಮದು ಇವಾಗ ಬ್ಯಾಲೆನ್ಸ್ ಎಷ್ಟಾಗಿದೆ ಅನ್ನೋದು. ಯಾಕಂದ್ರೆ ನಾವಾಗಲೇ ತೋರಿಸ್ತೇವೆ ಸ್ವಲ್ಪ ಏನಾಗಿತ್ತು ಹೆಚ್ಚಿತ್ತು, ಇವಾಗ ಅದಕ್ಕೆ ಆ್ಯಡ್ ಆಗಿರೋದು ಸೇರಿಸಿ ತುಂಬ ಕಮ್ಮಿ ಆಯಿತು ಅಂತ ಅನಿಸ್ತಾ ಇದೆ. ಬಟ್ ಸ್ಟಿಲ್ ಗೈಸ್ ಇದೇನಾಗುತ್ತೆ ಇಲ್ಲಿಂದ ಪೇಮೆಂಟ್ ಇವಾಗ ಆ್ಯಡ್ ಆಗಿದೆ, ಅದರಿಂದ ಏನಾಗಿದೆ ಇಲ್ಲಿ ಗೈಸ್ ಕಾಣಿಸ್ಬಿಟ್ಟು ಇವಾಗ 4.99 ಇವಾಗ ಆ್ಯಡ್ ಆಗಿರೋಂಥದ್ದು. ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಗೈಸ್ ಕಾಣಿಸಿರ್ಬೋದು ನಮಗೆ ಸರ್ವಿಸ್ ಫೀ ಅದು ಇದು ಏನೂ ಇಲ್ಲ, ಇವಾಗ ಟ್ರಾನ್ಸಾಕ್ಷನ್ ಐ ಡಿ ಕೂಡ ಇಲ್ಲಿ ಬಂದಿಲ್ಲ. ಸೊ ಇದರಿಂದಾಗಿ ಏನಾಗಿದ್ದು ಕಾಯಿನ್ ಏನೋ ಬಂದಿದೆ, ಬಟ್ ಇದ್ರದ್ದು USDT USD ಏನಿದೆ ಅದಿನ್ನೂ ಕೂಡ ಇಲ್ಲಿ ಶೋ ಮಾಡ್ತಾ ಇಲ್ಲ. ಸೊ ಇದರಲ್ಲಿ ನೋಡೋಣ, ಇದರಲ್ಲೂ ಕೂಡ ಟ್ರಾನ್ಸಾಕ್ಷನ್ ಐ ಡಿ ತೋರಿಸ್ತಾ ಇಲ್ಲ. ಬಟ್ ಆದರೆ ಟ್ರಾನ್ಸಾಕ್ಷನ್ ಐ ಡಿಯಿಂದ ಕರೆಕ್ಟಾಗಿ 12 ಏನಾಗುತ್ತೆ 12 ನೆಟ್ವರ್ಕ್ ಕನ್ಫರ್ಮೇಷನ್ ನಂತರ ಏನಾಗುತ್ತೆ ಟ್ರಾನ್ಸಾಕ್ಷನ್ ಐ ಡಿ ಅದು ಇದು ಬರುತ್ತೆ. ಸೊ ನೀವೇನು ಮಾಡೋದು ಇಲ್ಲಿಂದ ವೆಯ್ಟ್ನ ಮಾಡ್ಬೋದು. ಬೆಳಗ್ಗೆ ನಿಮಗೆ ಇದು 100% ಅರ್ನಿಂಗ್ನ ಕೊಡ್ತಾ ಇದೆ, 100% ನಿಮಗೆ ಅರ್ನಿಂಗ್ನ ಮಾಡ್ಕೊಬೋದು. ಆ್ಯಂಡ್ ಈ ರೀತಿಯಾಗಿ ನೀವು ಅರ್ನಿಂಗ್ನ ಮಾಡಿ ಏನ್ಬಿಡೋದು, ಇಲ್ಲಾಂದರೆ ಮಾರ್ಕೆಟ್ ಬೆಲೆ ಹೆಚ್ಚು ಕಮ್ಮಿ ಆದರೂ ಕೂಡ ಏನಾಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇವಾಗ ಅದನ್ನು ಯಾವ ರೀತಿ ನೀವು INR ವಿಡ್ರಾಲ್ ಮಾಡ್ಬೇಕು ಅದನ್ನು ತಿಳಿಸ್ತೀನಿ. XT ನಲ್ಲಿ ಇಲ್ಲಿ ಗೈಸ್ ಕಾಣಿಸೋದು ಮಾರ್ಕೆಟ್ ಅನ್ನೋ ಆಪ್ಷನ್ ಇದೆ. ಮಾರ್ಕೆಟ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ರೆ ಮೇಲ್ಗಡೆ ಸರ್ಚ್ ಆಪ್ಷನ್ ಇದೆ, ಇಲ್ಲಿ ಗೈಸ್ ಕಾಣಿಸೋದು ಸರ್ಚ್ ಆಪ್ಷನ್ ಇದೆ, ಇಲ್ಲಿಗೆ ಬನ್ನಿ ಆ್ಯಂಡ್ ದೆನ್ ಇಲ್ಲಿಂದ ಟ್ಯಾಬ್ನ ಸರ್ಚ್ ಮಾಡಿ. ಈ ರೀತಿಯಾಗಿ ಇಲ್ಲಿಂದ ಗೈಸ್ ಕಾಣಿಸಬಹುದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಲ್ಲಿಂದ ಟೈಪ್ ಮಾಡಿ ಟ್ಯಾಬ್ ಟ್ಯಾಬ್ ಟೈಪ್ ಮಾಡಿದ್ರಿಂದ ಟ್ಯಾಬ್ USDT ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿಂದ ನಿಮಗೆ ಈ ರೀತಿಯಾಗಿ ಬರುತ್ತೆ, ಇಲ್ಲಿ ಗೈಸ್ ಕಾಣಿಸಬಹುದು ಬೈ ಆ್ಯಂಡ್ ಸೆಲ್ ಅಂತ ಇರ್ತಲ್ಲ, ಸೆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನೇ ವಿಡ್ರಾಲ್ ಮಾಡಲ್ಲ, ಬಟ್ ನಿಮಗೊಂದು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಮಾಡ್ಬೋದು ಅನ್ನೋದು, ಯಾರಿಗಾದರೂ ಅವಸರ ಇತ್ತು ವಿಡ್ರಾಲ್ ಮಾಡೋದಕ್ಕೆ ಅಂದರೆ. ಇಲ್ಲಿಂದ ಗೈಸ್ ನೀವು ಮಾಡ್ಬೇಕಾದ್ರೆ ಇಲ್ಲಿಂದ ನಿಮ್ಮ ಹತ್ರ ಈ ರೀತಿಯಾಗಿ ಬರುತ್ತೆ ಸೆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀರಾ. ಇವಾಗ ಏನು ಮಾಡಿ, ಇಲ್ಲಿಂದ ಫುಲ್ ಅಂತ ಏನಿದೆ ಫುಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ನನ್ನ ಹತ್ರ ಇವಾಗ 0 ಅಂತ ತೋರಿಸ್ತಾ ಇದೆ, ಯಾಕಂತ ಗೊತ್ತಿಲ್ಲ. ವೆಯ್ಟ್, ಅವ
ಓಕೆ ಇವಾಗ ಏನು ಮಾಡೋಣ ಇಲ್ಲಿಂದ ವಿಡ್ರಾಲ್ ಮಾಡೋದಕ್ಕೆ ಕಾಣಿಸಿರ್ಬೋದು ಸೆಲ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ಇದ್ರ ಬದಲಿಗೆ ನಿಮಗೆ ಏನಾಗಿರುತ್ತೆ 4.33 USDT ಅಂದರೆ ನಿಮ್ಮ ಹತ್ರ ಎಷ್ಟು ಟೋಕನ್ ಇದೆ ಅದ್ರ ಬದಲಿಗೆ ಎಷ್ಟು ಎಷ್ಟಾಗುತ್ತೆ ಅಷ್ಟು USDT ರಿಸೀವ್ ಆಗುತ್ತೆ USDT ತಗೊಂಡಿದ ನಂತರ ಇಂದ ಮತ್ತೆ ಇಲ್ಲಿಂದ ಮಾರ್ಕೆಟಿಗೆ ಬನ್ನಿ ಅಂತ ಸರ್ಚ್ ಮೇಲೆ ಬನ್ನಿ ಸರ್ಚ್ ಮೇಲೆ ಬಂದಂತರ ಇದು ಗೈಸ್ ನೀವೇನು ಮಾಡ್ಬೋದು TRX ಇರ್ಬೋದು ಇಲ್ಲಾಂದರೆ ಇರತಕ್ಕಂಥ ಕರೆನ್ಸಿ ಅಂದರೆ TRX ಇರ್ಬೋದು TRX USDT ಅದು ಇದು ಅವೈಲೇಬಲ್ ಇದೆ ಇಲ್ಲಾಂದರೆ ನೀವು ಇಲ್ಲ BTTನ ಸರ್ಚ್ ಮಾಡಿ ಓಕೆ ಇಲ್ಲಿಂದ BTT ಅವೈಲೇಬಲ್ ಇದೆ ನಾವು XLMನ ನೋಡೋಣ ಯಾಕಂದರೆ XLMನಲ್ಲಿ ತುಂಬಾ ಕಮ್ಮಿ ಫೀ ಕಟ್ ಆಗುತ್ತೆ ಇಲ್ಲಿ ಗೈಸ್ ಕಾಣ್ತಿರ್ಬೋದು XLM ಇದೆ XLM ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇದನ್ನು ಬೈ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹತ್ರ ಎಷ್ಟು USDT ಇದೆ ಅದ್ರ ಬದಲಿಗೆ ಇಲ್ಲಿಂದ ನಾನು ಏನು ಮಾಡ್ತೀನಿ USDT ಅಮೌಂಟ್ ನನ್ನ ಹತ್ರ ಇವಾಗ 0 ಅಂತ ತೋರಿಸ್ತಾ ಇದೆ ಓಕೆ ಇಲ್ಲಿಂದ ಎಕ್ವಲೆಂಟ್ 3-4 ಅದೇ ಓಕೆ ನಾವೇನು ಮಾಡೋಣ ಇದನ್ನು ಇವಾಗ ನೀವು ಬೈ ಮಾಡ್ಬೇಕಂದ್ರೆ ನಮಗೆ ನಾರ್ಮಲಾಗಿ ಎಂಟರ್ ಮಾಡೋ ಆಪ್ಷನ್ ಸಿಗೋಲ್ಲ ಬಟ್ ಸ್ಟಿಲ್ ನೀವು ಇವಾಗ ಇಲ್ಲಿಂದ ಈ ರೀತಿಯಾಗಿ 2-3 ಇತ್ತು ಅಂದರೆ ನೀವೇನು ಮಾಡೋದ್ರಿಂದ ನಿಮಗೆ $4 ಇತ್ತು ಅಂದರೆ ನಿಮ್ಮ ಹತ್ರ 50ಕ್ಕಿಂತ ಜಾಸ್ತಿನೇ ಬರುತ್ತೆ ಓಕೆ 50 ಬರೋಲ್ಲ ಓಕೆ ಇಲ್ಲಿಂದ 5 ಬರುತ್ತೆ ಮೋಸ್ಟ್ಲಿ 5, 6, 9, 10, 11, 12, 13 ಓಕೆ ಇಲ್ಲಿಂದ 13 ಹತ್ರ XLM ಬರ್ತಿದ್ದೆ ಏನು ಮಾಡಿ XLMನ ತಗೊಳ್ಳಿ ಆ್ಯಂಡ್ ದೆನ್ ನೀವೇನು ಮಾಡಿ ಇದನ್ನು ನೀವೊಂದು ವ್ಯಾಜ್ರಿಕ್ಸಿಗೆ ಸೆಂಡ್ ಮಾಡಿ ವ್ಯಾಜ್ರಿಕ್ಸ್ನಲ್ಲಿ ಅದನ್ನು INR-ಗೆ ನೋಟ್ ಮಾಡ್ಕೊಂಡು ಈಸಿಯಾಗಿ ಬ್ಯಾಂಕ್ ಟ್ರಾನ್ಸ್ಫರ್ನ ಮಾಡ್ಬೋದು ಬಟ್ ಗೈಸ್ ನನಗೆ ಅದನ್ನೇ ರೆಕಮೆಂಡ್ ಮಾಡ್ತೀನಿ ಏನಂದರೆ ಇವಾಗ $4 ಬಂತು $4.5 ಬಂತು ಅಂತ ಅವಾಗಿಂದವಾಗಲೇ ವಿಡ್ರಾಲ್ ಮಾಡೋಕ್ಕೆ ಹೋಗ್ಬಿಡಿ ಸ್ವಲ್ಪ ಹೋಲ್ಡ್ ಮಾಡ್ಕೊಳ್ಳಿ ದಿನಕ್ಕೊಂದು 5-10 ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಮಾಡ್ಕೊಂಡು ಏನು ಮಾಡಿ ಅರ್ನಿಂಗ್ ಮಾಡಿ ಇದರಲ್ಲಿ ಎಕ್ಸ್ಟ್ರೀನಲ್ಲಿ ಹೋಲ್ಡ್ ಮಾಡ್ಕೊಳ್ಳಿ ಆ್ಯಂಡ್ ದೆನ್ ಯಾವಾಗ ಇಲ್ಲಿಂದ ಒಂದು $15 ಆಗುತ್ತೆ ಅವಾಗ ಅದನ್ನ ಏನು ಮಾಡಿ ಇದರಿಂದ ಏನು ಮಾಡಿ ನಿಮ್ಮ ವ್ಯಾಜ್ರಿಕ್ಸಿಗೆ ಸೆಂಡ್ ಮಾಡ್ಕೊಳ್ಳಿ ಆ್ಯಂಡ್ ದೆನ್ ವ್ಯಾಜ್ರಿಕ್ಸ್ನ ಏನು ಮಾಡಿ INR-ಗೆ ಕನ್ವರ್ಟ್ ಮಾಡ್ಕೊಳ್ಳಿ ಯಾಕಂದರೆ ಅವಸರ ಎಷ್ಟು ಪಡ್ತೀರಾ ಅಷ್ಟು ನೀವೇ ಲಾಸ್ ಮಾಡ್ಕೊಂಡ್ರೆ ಯಾಕಂದರೆ ಪ್ರತಿ ಸಲ ನೀವು ಇಲ್ಲಿಂದ ಅಲ್ಲಿಗೆ ಶೇರ್ ಮಾಡೋವಾಗಲೂ ನಿಮಗೆ ಫೀ ಕಟ್ ಆಗುತ್ತೆ ಪ್ರತಿ ಸಲ ನೀವು ಇಲ್ಲಿಂದ ಟ್ಯಾಬಿಂದ USDT ಶೇರ್ ಮಾಡೋವಾಗಲೂ ಫೀ ಕಟ್ ಆಗುತ್ತೆ ಪ್ರತಿ ಸಲ USDTಯಿಂದ XLMನ ತಗೊಳ್ಳೋವಾಗಲೂ ಫೀ ಕಟ್ ಆಗುತ್ತೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಯಾವುದೇ ಕಾರಣಕ್ಕೂ ಅವಸರ ಮಾಡೋಕ್ಕೆ ಹೋಗಬೇಡಿ ಸೊ ಗೈಸ್ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅನ್ಲಿಮಿಟೆಡ್ ಇಮೇಲ್ ID ನಿಮಗೆ ಈ ಒಂದು ವೆಬ್ಸೈಟಿಗೆ ಇಲ್ಲಿಂದ ಸಿಗುತ್ತೆ ಅನ್ನೋದು ಓಕೆ ಸೊ ಅನ್ಲಿಮಿಟೆಡ್ ಇಮೇಲ್ಗೆ ನೀವೇನು ಮಾಡ್ಬೋದು ಇದೇ ವಯಾ ಬ್ರೌಸರ್ನಲ್ಲಿ ಟೆಂಪ್ ಮೇಲ್ ಅಂತ ಸರ್ಚ್ ಮಾಡ್ಬೋದು ಬಟ್ ಗೈಸ್ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ ಫಸ್ಟ್ ವೆಬ್ಸೈಟ್ ಏನಿದೆ tempmail.org ಅನ್ನೋದು ಅದನ್ನು ಯೂಸ್ ಮಾಡಬೇಡಿ ಅದು ಬಿಟ್ಟು ಕೆಳಗಿಂದ ಎಷ್ಟು ವೆಬ್ಸೈಟ್ಗಳು ಬರುತ್ತೆ ಇಲ್ಲಿ ಗೈಸ್ ಕಾಣಿಸ್ಬೋದು ಟೆಂಪ್ ಮೇಲೋ ಇರ್ಬೋದು mail.tm ಇರ್ಬೋದು ಅದೇ ರೀತಿ tempmail.io ಇರ್ಬೋದು ಈ ರೀತಿ ಆಗಿರೋಂಥ ತುಂಬ ವೆಬ್ಸೈಟ್ ಬರುತ್ತೆ ಇಲ್ಲಿ ಗೈಸ್ ಕಾಣಿಸ್ಬೋದು tempmail.com tempmail ಅಂತ ಇದೆ ಓಕೆ tempmail.com ಈ ರೀತಿ ಆಗಿರೋಂಥ ಏನು ವೆಬ್ಸೈಟ್ಗಳು ಬರುತ್ತೆ ಇದನ್ನು ಯೂಸ್ ಮಾಡ್ಕೊಳ್ಳಿ ಬಿಕಾಸ್ ಗೈಸ್ ಈ ಒಂದು ಮೇಲ್ ಏನಿದೆ ಫಸ್ಟಿಗೆ ಬರ್ತಾ ಇರೋಂಥದ್ದು ಇದು ನಿಮಗೆ ಪದೇ ಪದೇ ರಿಪೀಟ್ ಮಾಡುತ್ತೆ ಒಂದನೇ ಕೊಟ್ಟಿದ್ದೇನೆ ಕೊಡುತ್ತೆ ಕೊಟ್ಟಿದ್ದೇನೆ ಕೊಡುತ್ತೆ ಆದರೆ ನಿಮಗೆ ಅಕೌಂಟ್ನ ಕ್ರಿಯೇಟ್ ಮಾಡೋದು ಸಾಧ್ಯ ಆಗಲ್ಲ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕೆಳಗಿಂದ ಎಷ್ಟು ವೆಬ್ಸೈಟ್ ಬರುತ್ತೆ ಅಷ್ಟು ವೆಬ್ಸೈಟ್ನ ಏನು ಮಾಡಿ ಟ್ರೈ ಮಾಡ್ಕೊಳ್ಳಿ ಇನ್ನು ಮನೇಲಿ ಎಷ್ಟು ಫೋನ್ ನಂಬರ್ ಇದೆ ಅಷ್ಟು ಫೋನ್ ನಂಬರಿಂದ ಅಕೌಂಟ್ನ ಕ್ರಿಯೇಟ್ ಮಾಡಿ ಒಂದೊಂದು ಫೋನ್ ನಂಬರಿಗೆ ನೀವು 5-5 ಅಕೌಂಟ್ನ ಕ್ರಿಯೇಟ್ ಮಾಡ್ಬೋದು ನೀವೇ ಯೋಚನೆ ಮಾಡಿ ಒಂದು 10 ಫೋನ್ ನಂಬರ್ ಇತ್ತು ಅಂದರೆ ನೀವೊಂದು 50 ಅಕೌಂಟ್ನ ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು ಒಂದಿನದಲ್ಲಿ ನಾನು ಹೇಳ್ತಾ ಇರೋದು ಮತ್ತೆ ಒಂದು 4-5 ಅವರ್ ನಂತರ ಮತ್ತೆ ಅದೇ ಫೋನ್ ನಂಬರ್ ಯಾವ ಫೋನ್ ನಂಬರ್ನ ಆಲ್ರೆಡಿ ಯೂಸ್ ಮಾಡಿದ್ರೆ ಮತ್ತೆ ಅದೇ ಫೋನ್ ನಂಬರ್ನ ನೀವು ಯೂಸ್ ಮಾಡ್ಬೋದು ಯಾವುದೇ ರೀತಿಯಂಥ ಟೆನ್ಷನ್ ಇಲ್ಲದೆ ಸೊ ಗೈಸ್ ಈ ಒಂದು ವಿಡಿಯೋದಲ್ಲಿ ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋಲಿ ತುಂಬಾ ಜಾಸ್ತಿ ಆಗಿದೆ ಅದಕ್ಕೋಸ್ಕರ ಸಾರಿ ಅಂತ ಹೇಳ್ತಾ ಇದ್ದೀನಿ ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಥ್ಯಾಂಕ್ಸ್ ಫಾರ್ ವಾಚಿಂಗ್